ಹಾಯ್ ಫ್ರೆಂಡ್ಸ್, ನಮಸ್ಕಾರ. BS6 ಸ್ಪ್ಲೆಂಡರ್ BS6 ಟೈಮಿಂಗ್ನ ಯಾವ ಥರ ಇಡಬೇಕು ಅಂತಂದರೆ, ಇದರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಸ್ಟಾರ್ಟಿಂಗಲ್ಲಿ ಬಿಚ್ಚಿದಾಗ ಯಾವ ಥರ ಇರುತ್ತೆ ಅಂದರೆ, ನೋಡಿ ಈ ಮಾರ್ಕ್ ಇದೆಯಲ್ವಾ, ನೋಡಿ ಈ ಮಾರ್ಕು ಮತ್ತು ಈ ಮಾರ್ಕು ಎರಡಕ್ಕೂ ಮ್ಯಾಚ್ ಆಗಬೇಕು. ಓಕೆ, ನೋಡಿ ಇವೆರಡು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಯಿತು ಅಂದರೆ ಇಲ್ಲಿ ಇಲ್ಲಿ ಟೈಮಿಂಗ್ಸ್ ಇದಕ್ಕೂ ಮಾರ್ಕ್ ಕರೆಕ್ಟಾಗಿ ಬರಬೇಕು. ನೋಡಿ ಈ ಥರ ಈ ಮಾರ್ಕು ಇದಕ್ಕೆ ಅಡ್ಜಸ್ಟ್ ಆಗಬೇಕು. ನೋಡಿ ಈ ಡೈರೆಕ್ಷನ್ ಕರೆಕ್ಟ್ ಆಗಿರಬೇಕು. ಮತ್ತೆ ಇಲ್ಲಿ ಟಿ ಇದೆಯಲ್ವಾ, ನೋಡಿ ಇದು ಟಿ ಮಾರ್ಕ್ ಇದೆಯಲ್ವಾ, ಈ ಟಿ ಮಾರ್ಕು ಈ ಮ್ಯಾಗ್ನೆಟ್ ಇದು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿಗೆ ಬರುತ್ತೆ, ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಇಲ್ಲ ಅಂತಂದರೆ ನಿಮ್ಗೆ ಟೈಮಿಂಗ್ಸ್ ಏನಾದರೂ ರಾಂಗ್ ಆಯಿತು ಅಂತಂದರೆ ನಿಮಗೆ ಪೂರ್ತಿ ವಾಲೆಲ್ಲ ಬೆಂಡ್ ಆಗಿಬಿಡುತ್ತೆ. ಇದನ್ನು ಕರೆಕ್ಟಾಗಿ ಸೆಟ್ಟಿಂಗ್ ಮಾಡಬೇಕು. ನೋಡಿ ಈ ಮಾರ್ಕು ಪ್ಲಸ್ ಈ ಮಾರ್ಕ್ ಈಗ ತೋರಿಸ್ತೀನಿ, ಇದೊಂದು ಫಿಟ್ ಮಾಡ್ತೀನಿ. ನೋಡಿ ಈ ಥರ ಬರಬೇಕು. ನೋಡಿ ಟೈಮಿಂಗ್ಸ್ ಕರೆಕ್ಟ್ ಆಗಿದೆಯಾ? ನೋಡಿ ಈ ಥರ ನೋಡಿ ಈ ಮಾರ್ಕು, ನೋಡಿ ಈ ಮಾರ್ಕ್ಗೆ ಪಕ್ಕ ಒಂದು ಟೈಮಿಂಗ್ ಫಿಕ್ಸ್ ಆಯಿತು. ಓಕೆ, ನೋಡಿ ಇದೇ ಥರ ಟೈಮಿಂಗ್ನ ಕರೆಕ್ಟಾಗಿ ಇಡಬೇಕು. ಓಕೆ, ಇದೇ ಥರ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.